ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನು ಶೋಭಾ. ಇವತ್ತು ಸೊ ನೈಟಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. 9:30 ನೈಟು. ಇವಾಗ ರೆಡಿಯಾಗಿ ಸೊ ಊರಿಗೆ ಹೋಗೋಣ ಅಂತ ಹೇಳಿ ನಮ್ಮಪ್ಪ ತುಂಬಾ ಸೀರಿಯಸ್ ಆಗಿದೆ ಅಂತೇಳಿ ಸಾಯಂಕಾಲವೇ ಫೋನ್ ಮಾಡಿದ್ರು. ಸೊ ಅದಕ್ಕೋಸ್ಕರ ಊರಿಗೆ ಹೋಗೋದಕ್ಕೆ ರೆಡಿಯಾಗಿದ್ದೀನಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇನ್ನು ಬಟ್ಟೆಗಳೆಲ್ಲ ಪ್ಯಾಕ್ ಮಾಡ್ಕೋಬೇಕೆಲ್ಲ ತೆಗೆದಿಲ್ಲಿಟ್ಟಿದ್ದೀನಿ. ಇನ್ನು ನೈಟ್ ಹೋಗೋದು ನಮ್ಮಣ್ಣವ್ರು ಕಾರಲ್ಲಿ ಹೋಗ್ತಾ ಇದ್ದೀವಿ. ಅದಕ್ಕೋಸ್ಕರ ನೈಟ್ ಎಷ್ಟು ಗಂಟೆಗೆ ಅಂತ ಹೇಳಿದ್ರೆ 2 ಗಂಟೆ 1 ಗಂಟೆಗೆಲ್ಲ ಹೊರಡ್ತಾರೆ ಇಲ್ಲಿಂದ. ಅಷ್ಟರಲ್ಲಿ ಎಲ್ಲ ಕೆಲಸನ ಮುಗಿಸಿ ಮತ್ತೆ ಒಂದು ಲಾಕ್ಸ್ ಮಾಡಿಬಿಡೋಣ ಅಂತೇಳಿ ಲಾಕ್ಸ್ ಮಾಡ್ತಾ ಇದ್ದೀನಿ. ಇವತ್ತಿನ ನನ್ನ ನೈಟ್ ರೂಟೀನ್ ಯಾವ ಥರ ಇರುತ್ತೆ ಬನ್ನಿ ಫ್ರೆಂಡ್ಸ್. ಇವತ್ತಿನ ರೂಟೀನ್ ನಿಮ್ಗೆ ಏನಾರು ಸ್ವಲ್ಪ ಆದರೂ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಯಾರಾದರೂ ಲೈಕ್ ಕೊಡಿ, ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಅಲ್ಲ ಆಲ್ ಆನ್ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಯಾವಾಗ ನಾನು ಹಾಕುವಂಥ ವೀಡಿಯೋ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಓಕೆ ಫ್ರೆಂಡ್ಸ್, ಬನ್ನಿ ಇವತ್ತಿನ ಕೆಲಸ ಇವತ್ತಿನ ವ್ಲಾಗ್ ಹೇಗಿರುತ್ತೆ ಬನ್ನಿ ನೋಡೋಣ. ಎಲ್ಲ ತುಂಬಾ ಕೆಲಸಗಳಿದೆ, ಎಲ್ಲನೂ ಬೇಗ ಬೇಗನ ಎಲ್ಲ ಕ್ಲೀನ್ ಮಾಡಿ ಹೋಗ್ತೀನಿ ಟೈಮ್ ಇರೋದ್ರಿಂದ. ಸೊ ಎಲ್ಲ ಕಂಪ್ಲೀಟಾಗಿ ಕೆಲಸ ಮಾಡಿ ನಾನು ಪಾಪು ಮಾತ್ರ ಕರ್ಕೊಂಡು ಹೋಗ್ತಾ ಇದ್ದೀನಿ, ಯಾಕಂದರೆ ಮಕ್ಕಳಿಗೆ ಎಕ್ಸಾಮ್ ಇದೆ, ಅವರು ಇಲ್ಲೇ ಇರ್ತಾರೆ. ಸೊ ಮತ್ತೆ ಯಾವಾಗ ರಿಟರ್ನ್ ಬರ್ತೀನಿ ಗೊತ್ತಿಲ್ಲ, ಹಂಗೆ ಎಲ್ಲ ಕ್ಲೋಸ್ ಮಾಡಿ ಸೊ ನಮ್ಮಣ್ಣವ್ರ ಜೊತೆನೇ ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್, ನಿಮ್ಗೇನಾದ್ರು ಸ್ವಲ್ಪ ಆದರೂ ನನ್ನ ಚಾನಲ್ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೊನೆಯಲ್ಲಿ ಲೈಕ್ ಕೊಡೋದನ್ನು ಮಿಸ್ ಮಾಡಬೇಡಿ, ಪೂರ್ತಿ ವಿಡಿಯೋನ ನೋಡಿ ಸ್ಕಿಪ್ ಮಾಡಬೇಡಿ, ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನನ್ನ ನೈಟ್ ರೂಟೀನ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಇವಾಗ ಮಿಷಿನ್ಗೆ ಬಟ್ಟೆನ ಹಾಕಿದ್ದೀನಿ ಫ್ರೆಂಡ್ಸ್. ಮಿಷಿನ್ ಬಟ್ಟೆ ಕೂಡ ಆಯಿತು, ನೋಡ್ಬೋದು. ಇವಾಗ ಫಸ್ಟ್ ಕಸನ ಗುಡಿಸ್ಬಿಡ್ತೀನಿ. ಪಾತ್ರೆಗಳಿದೆ, ಅನ್ನಕ್ಕಿಟ್ಟಿದ್ದೀನಿ. ಬೆಳಿಗ್ಗೆ ಸಾಂಬಾರು ಹಂಗೆ ಇದೆ, ನಿನ್ನೆ ಮಾಡಿರೋವಂಥ ಸಾಂಬಾರು. ಸೊ ಅದೇ ಸಾಂಬಾರು ಆಗುತ್ತೆ ಅಂತೇಳಿ ಚೇತುಗೆ ಮೊಸರು ತರಿಸಕ್ಕಂತ ಕಳಿಸಿದ್ದೀನಿ. ಇವಾಗ ಮೊಸರು ತಂದಲೆ ಮೊಸರಿಂದ ತಿಂದುಬಿಟ್ಟು ಸೊ ಎಲ್ಲ ಕೆಲಸ ಎಲ್ಲ ಕ್ಲೀನಿಂಗ್ನ ಮಾಡಿ ಹೋಗ್ತೀನಿ, ಯಾಕಂದರೆ ಮಕ್ಕಳಿಗೇನು ಕಷ್ಟ ಆಗಬಾರ್ದು ಅಂಥೇಳಿ ಎಲ್ಲನ ಕೆಲಸ ಮಾಡಿ ಹೋಗ್ತೀನಿ. ಸೊ ನಮ್ಮ ಮನೆಯವರು ಇರ್ತಾರೆ, ನಮ್ಮ ಮನೆಯವ್ರು ನೋಡ್ಕೋತಾರೆ, ಅದಕ್ಕೋಸ್ಕರ ಬೇಗ ಬೇಗನೆ ಕ್ಲೀನಿಂಗ್ ಮಾಡ್ಕೊಳ್ತೀನಿ. ಮನೆ ಫ್ರೆಂಡ್ಸ್, ಇವತ್ತಿನ ನನ್ನ ಡೈಲಿ ರೂಟೀನ್ ಯಾವ ಥರ ಇರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತ ಇದ್ದೀನಿ. ಪ್ಲೀಸ್ ಎಲ್ಲರೂ ಸ್ಕಿಪ್ ಮಾಡ್ದಿರೆ ಪೂರ್ತಿಯಾಗಿ ವಿಡಿಯೋಸ್ನ ನೋಡಿ. ಸೊ ನೋಡ್ಬೋದು ಇಲ್ಲಿ ಬಟ್ಟೆಗಳು ಪ್ಯಾಕ್ ಮಾಡ್ಕೊಳಕಂತ ಎಲ್ಲ ಇಲ್ಲಿ ತೆಗೆದಿಟ್ಟಿದ್ದೀನಿ. ಎಲ್ಲ ಎಷ್ಟೊತ್ತು ತುಂಬ ಪಾಪುಗೂ ಸ್ನಾನ ಮಾಡಿಸಿ ಸೊ ಆಲ್ರೆಡಿ ಅವನಿಗೂ ರೆಡಿ ಮಾಡಾಗಿದೆ. ಇವಾಗ ನಾನು ಬಟ್ಟೆ ಒಂದು ಪ್ಯಾಕ್ ಮಾಡ್ಕೋಬೇಕು. ಬಟ್ಟೆ ಪ್ಯಾಕ್ ಮಾಡ್ಕೊಂಡಾದಮೇಲೆ ನೈಟು ಹೋಗೋದಲ್ವಾ, ಇನ್ನೂ ತುಂಬಾ ಟೈಮ್ ಇದೆ. ಇವಾಗ ಟೈಮ್ 10 ಗಂಟೆ ಆಗಿದೆ, 10:30. ನೋಡ್ಬೋದು ಇದೆಲ್ಲ ಪಾತ್ರೆ ಇದೆ, ಇಷ್ಟೆಲ್ಲ ಪಾತ್ರೆಗಳನ್ನ ವಾಶ್ ಮಾಡಬೇಕು. ಇವಾಗ ಫಸ್ಟ್ ಕಸ ಎಲ್ಲ ಗುಡಿಸ್ಬಿಡ್ತೀನಿ, ಲಾಸ್ಟಲ್ಲಿ ಪಾತ್ರೆನ ವಾಶ್ ಮಾಡ್ಕೊತೀನಿ. ಇಲ್ಲೆಲ್ಲ ಫುಲ್ ಸಜ್ಜೆ ಎಲ್ಲ ಕ್ಲೀನ್ ಆಗಿದೆ, ನೀರು ತಂದಿಕ್ಕವ್ರೆ ನಮ್ಮ ಮನೆಯವರು. ನೋಡ್ಬೋದು ಅನ್ನಕ್ಕಿಟ್ಟಿದ್ದೀನಿ ಅಷ್ಟೇ. ಇನ್ನು ನೈಟ್ ಮಾಡಿರೋ ಅಂಥ ಸಾಂಬಾರು ನೋಡ್ಬೋದು. ಸೊ ಅವರು ನಮ್ಮ ಚಿಕ್ಕತ್ತೆ ಬಂದಿರೋದ್ರಿಂದ ನಿನ್ನೆ ಚಿಕನ್ ಸಾರು ತಂದಿದ್ರು, ಹಾಗೇ ಇತ್ತು, ಅದನ್ನು ನಿನ್ನೆ ಕೂಡ ಸರಿಯಾಗಿ ತಿಂದಿರಲಿಲ್ಲ. ಅಪ್ಪಂಗೆ ಹುಷಾರಿಲ್ಲ ಅಂತ ಫೋನ್ ಮಾಡ್ತಾಯಿದ್ರಲ್ವ, ಅದಕ್ಕೆ ನಿನ್ನೆನೂ ಹಂಗೆ ಮಲಗಿಬಿಟ್ಟು ಇವತ್ತು ಕೂಡ ಊರಿಗೆ ಓಡ್ತಾ ಇರೋದ್ರಿಂದ ಇದೇ ಸಾರಾಗತ್ತೆ ಅಂತೇಳಿ ಸೊ ಅನ್ನ ಆಗಿಬಿಡಲಿ. ಇವಾಗ ಅಷ್ಟಲ್ಲಿ ಬೇಗ ಬೇಗನೆ ಕಸನ ಗುಡಿಸ್ಬಿಡ್ತೀನಿ ನಾನು. ಸೊ ಮಿಷಿನ್ ಕೂಡ ಆಗಿದೆ. ಸೊ ನೋಡ್ಬೋದು ಇವಾಗ ಮೊಸರು ತರಿಸ್ಕೊಂಡಿದ್ದೀನಿ, ಮತ್ತು ಪಾಪಕ್ಕೆ ಸ್ವಲ್ಪ ತಿಂಡಿಗಳು ತರಿಸ್ಕೊಂಡಿದ್ದೀನಿ. ಅಲ್ಲಿ ನಾನು ಒಬ್ಬಳು ಇರೋದ್ರಿಂದ ಸೊ ಅಲ್ಲಿ ಕಷ್ಟ ಆಗ್ಬೋದು, ಅವ್ನು ಕೇಳಿದ್ರೆ ಏನು ಮಾಡೋದು ಅಂತ ಹೇಳಿ ಸ್ವಲ್ಪ ಬೇಕರಿಯಿಂದ ತಿಂಡಿಗಳನ್ನ ತರಿಸ್ಕೊಂಡಿದ್ದೀನಿ ಬ್ಯಾಗಲ್ಲಿ ಹಾಕ್ಕೊಳ್ಳೋದಕ್ಕೆ. ಮತ್ತು ಬಟ್ಟೆ ಕೂಡ ಆಗಿದೆ, ಇವಾಗ ಮಿಷಿನಿಂದ ತೆಗಿಬೇಕು. ಇಲ್ಲಿ ಪಾಪು ಆಟ ಆಡ್ತಾ ಇದ್ದಾನೆ, ಬಟ್ಟೆಗೂ ಕೂಡ ಆಗಿದೆ. ಬಟ್ಟೆಗೂ ಕೂಡ ಮಿಷಿನಿಂದ ತೆಗೆದ್ಬಿಟ್ಟು ಒಣಗಾಗ್ಬಿಡ್ತೀನಿ ಇವಾಗಲೇ. ದಾಂದು ಕಿತ್ಕೋತ ಮರ್ನಾ ಕಿರ್ಪ ಪಾಪ ಮಲಗಿಬಿಟ್ಟಿದ್ದಾನೆ. ಅಂಜಲಿ ಇವಾಗ ಓದ್ಕೋತಾನೆ, ಚೇತು ಊಟ ಮಾಡ್ತಾ ಇದ್ದಾನೆ. ಸೊ ಎಲ್ಲ ಕ್ಲೀನಿಂಗ್ಸ್ ಮುಗೀತು ಫ್ರೆಂಡ್ಸ್. ಕ್ಲೀನಿಂಗ್ ಆಗೋಷ್ಟರಲ್ಲಿ 11:00 ಆಯಿತು, ಫುಲ್ ಕೆಲಸನ ಮುಗಿಸ್ಕೊಂಡಿದ್ದೀನಿ, ಏನು ಕೆಲಸ ಇರಬಾರ್ದು ಅಂತೇಳಿ. ಸೊ ಎಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಿ, ಸಿಂಕ್ ಎಲ್ಲ ವಾಶ್ ಮಾಡಿ, ಅಲ್ಲಿ ಗ್ಯಾಸ್ ಒರೆಸಿರೋಂಥ ಬಟ್ಟೆಗಳೆಲ್ಲ ಒಗೆದಿದ್ದೀನಿ. ಸೊ ಎಲ್ಲ ಗ್ಯಾಸ್ ಗೀಸ್ ಎಲ್ಲ ಒರೆಸಿ ಸೊ ಮೊಸರು ತಂದಿದ್ದೆ, ಮೊಸರು ಚೇತುಗೆ ಹಾಕ್ಬಿಟ್ಟಿದ್ದೀನಿ. ಸೊ ನಾನು ಇವಾಗ ಸಾರಿತ್ತು, ಅದು ನಿನ್ನೆ ಸಾರನ್ನೇ ಮತ್ತು ರೈಸ್ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಕಲ್ಲಂಗಡಿ ಹಣ್ಣು ನನಗಂದರೆ ತುಂಬಾ ಇಷ್ಟ ಇದು.
ಸೊ ಅದಕ್ಕೋಸ್ಕರ ಕನ್ನಡ ಅಂಗಡಿಯನ್ನು ತಗೊಂಡಿದ್ದೀನಿ ನಾನು. ನಾನೇ ಆ ಮುಕ್ಕಾಲು ಬೆಳಿಗ್ಗೆಯಿಂದ ತಿಂದು ಊಟನೇ ಮಾಡಿಲ್ಲ, ನಾನು ಬರೀ ಕಲ್ಲಂಗಡಿ ತಿಂದೇ ಇದ್ದೀನಿ ಇವತ್ತೆಲ್ಲ. ನಾನು ಬೆಳಿಗ್ಗೆಯಿಂದ ನಮ್ಮನೆಯವ್ರಿಗೆ ಸ್ವಲ್ಪ ಇಟ್ಟಿದ್ದೀನಿ ರೈಸು, ಅಂಜಲಿಗೆ ನಮ್ಮನೆಯವ್ರಿಗಿಬ್ರಿಗೂ ಐತೆ ಇವಾಗ. ಸೊ ಬನ್ನಿ ಫ್ರೆಂಡ್ಸ್, ಮತ್ತು ನಾನು ಆಮೇಲೆ ಲಾಕ್ಸ್ನ ಕಂಟಿನ್ಯೂ ಮಾಡ್ತೀನಿ ಫಸ್ಟು ಊಟ ಆದಮೇಲೆ. ಓಕೆ ಫ್ರೆಂಡ್, ಮೊನ್ನೆ ಮತ್ತೆ ನಾನು ಲಾಕ್ಸ್ನ ನಾನು ಕಂಟಿನ್ಯೂ ಮಾಡಿರಲಿಲ್ಲ, ಮತ್ತು ಇವತ್ತು ಊರಿಗೆ ಹೋಗ್ಬಿಟ್ಟು ಬಂದು ಲಾಕ್ಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮನಸ್ಸಿಲ್ಲ ಆದರೂ ಕೂಡ ಅರ್ಧ ಲಾಕ್ಸ್ ಆಗಿತ್ತು, ಮತ್ತೆ ಇನ್ನೂ ಸ್ವಲ್ಪ ಇರೋದ್ರಿಂದ ಮತ್ತೆ ಆ ಲಾಕ್ಸ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನಾನು ಯಾಕೆ 4-5 ದಿವಸ ವೀಡಿಯೋಗಳನ್ನ ಹಾಕಿಲ್ಲ, ಸೊ ಅದೆಲ್ಲ ಪ್ರತಿಯೊಂದೂ ನಾನು ಡೀಟೇಲಾಗಿ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಸೊ ಊರಿಗೆ ಹೊರಡೋವರೆಗೂ ಅಷ್ಟೇ ನಾನು ಲಾಕ್ಸ್ ಮಾಡಿದ್ದು, ಮತ್ತೆ ನಾನು ಊರಿಗೆ ಹೋಗಿ ನೆಕ್ಸ್ಟ್ ಬೆಳಿಗ್ಗೆ ಹೋಗೋವರೆಗೂ ಟೀ ಕುಡಿಯೋವಾಗ ಕೂಡ ಲಾಕ್ಸ್ ಮಾಡಿದೆ. ಮತ್ತು ಅರ್ಧ ದಾರಿಗೆ ಹೋದ್ಮೇಲೆ ಮತ್ತೇನು ಮಾಡೋಕ್ಕೂ ಮನಸ್ಸು ಬರಲಿಲ್ಲ, ಯಾಕಂದರೆ ಊರಿಂದ ಫೋನ್ ಬಂತು, ಹಾಗೆ ಹೊರಡ್ಬಿಟ್ಟು ಮತ್ತೆ ಏನು ವೀಡಿಯೋಸ್ ಮಾಡಲೇ ಇರಲಿಲ್ಲ. ಅಪ್ಪನ ತುಂಬಾ ಸೀರಿಯಸ್ ಆಗಿತ್ತಲ್ವ, ಸೊ ಅದಕ್ಕೋಸ್ಕರ ಮತ್ತು ಅದಕ್ಕೋಸ್ಕರ ಅದೆಲ್ಲ ಡೀಟೇಲ್ ನಾನು ಯಾಕೆ ಹಾಕಿಲ್ಲ, ಏನಾಯಿತು, ಸೊ ಅದೆಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಏನಕ್ಕೆ ಊರಿಗೆ ಹೋದ್ವಿ, ಮತ್ತು ಏನಾಯಿತು, ಸೊ ಅದೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಪೂರ್ತಿಯಾಗಿ ಡೀಟೇಲಾಗಿ ಹೇಳ್ತೀನಿ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಏನು ಮಾಡ್ತೀನಿ ಫ್ರೆಂಡ್, ಮತ್ತು ನಾನು ನಿನ್ನೆ ನೈಟ್ ಬಂದೆ, ಯಾವಾಗ ಅಂದರೆ ನಿನ್ನೆ ಶನಿವಾರ ನೈಟ್ ಮನೆಗೆ ಬಂದು. ಸೊ ಇವಾಗ ಬಂದ ಅಂಗಡಿನ ತೆಗೆದಿದ್ದೀವಿ, ಏನು ಮಾಡೋಕ್ಕೂ ಮನಸ್ಸಿಲ್ಲ, ಬಟ್ ಆದರೂ ಕೂಡ ದಿನನಿತ್ಯ ಕೆಲಸಗಳನ್ನ ಮಾಡಲೇಬೇಕಾಗತ್ತೆ. ಎಷ್ಟೇ ನೋವು ಇರಲಿ, ಎಷ್ಟೇ ದುಃಖ ಇದ್ದರೂ ಕೂಡ ಮನಸ್ಸಲ್ಲಿ ಮಕ್ಕಳಿಗೋಸ್ಕರ ನಾವು ದುಡಿಲೇಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನನಗೆ ಹೋಗುವಂಥ ಊರಿಂದ ನಮ್ಮಮ್ಮ ಎಲ್ಲ ಕಳಿಸ್ಕೊಟ್ಟಿದ್ರು, ಇವಾಗ ಅದಕ್ಕೆ ಬಂದು ನಮ್ಮಕ್ಕ ಅಲ್ಲೇ ಇದ್ದಾರೆ ನಮ್ಮಮ್ಮ ಹತ್ರನೇ. ಬಟ್ ಏನಾಯಿತು ನಮ್ಮಪ್ಪನಿಗೆ, ಯಾಕೆ ಈ ಥರ ಆಯಿತು, ಸೊ ಅದೆಲ್ಲನೂ ನಾನು ಡೀಟೇಲಾಗಿ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಯಾಕಂದರೆ ಇವಾಗ ನನಗೆ ಮಾತಾಡೋಷ್ಟು ಇದೇ ಇಲ್ಲ, ಅಷ್ಟು ಬೇಜಾರಾಗಿದೆ ಮನಸ್ಸು, ತುಂಬಾ ನೋವು, ಮಾತಾಡೋಕ್ಕೆ ಏನು ಮಾತಾಡಬೇಕಂತಲೇ ಮನಸ್ಸಿಂದ ಏನೂ ಬರ್ತಾಯಿಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ಫುಲ್ಲು ಗಿಡಗಳೆಲ್ಲ ಒಣಗೋಗಿದೆ ನಮ್ಮದು, ನಿನ್ನೆ ಮನೆ ಹತ್ರ ನೀರು ಹಾಕಿದೆ ಸ್ವಲ್ಪ, ಇವತ್ತು ಪರವಾಗಿಲ್ಲ ಗಿಡಕ್ಕೆ ಆ ಥರ ಆಗಿದೆ. ಮತ್ತು ಅಂಗಡಿಯಲ್ಲಿರುವಂಥ ಗಿಡನೂ ಸೊ ಪೂರ್ತಿ ಈ ಥರ ಆಗಿಬಿಟ್ಟಿತ್ತು. ಸೊ ಎಲ್ಲನೂ ಇಲ್ಲಿ ಬಂದು ಒಂದೊಂದಾಗಿ ನಿಧಾನ ಕೆಲಸಗಳನ್ನ ಮಾಡ್ಕೊತಾ ಇದ್ದೀನಿ. ಸೊ ಏನೋ ಒಂಥರ ಭಯ ಭಯ ಅನಿಸುತ್ತೆ, ಏನು ಮಾಡೋಕ್ಕೂ ಮನಸ್ಸಿಲ್ಲ. ಒಂದು ವಾರ ಆಯಿತು ನಾವು ಸರಿಯಾಗಿ ಊಟ ಕೂಡ ಹೋಗಲ್ಲ, ಏನು ಬೇಡ ಅನಿಸುತ್ತೆ, ಅಷ್ಟೂ ಇದೆ. ಬಟ್ ಆದರೂ ಈ ಲಾಕ್ಸ್ನ ನಾನು 3-4 ದಿವಸದಿಂದ ಲಾಕ್ಸ್ ಹಾಕೇ ಇರಲಿಲ್ಲ, ಯಾಕಂದರೆ ಆ ಥರ ಪರಿಸ್ಥಿತಿದಾಗ ಯಾರೂ ಲಾಕ್ಸ್ ಮಾಡೋಕ್ಕಾಗಲ್ಲ. ಮತ್ತು ಅಲ್ಲಿ ಏನಾಯಿತು ಸೊ ಅದೆಲ್ಲ ನನಗೆ ವೀಡಿಯೋ ಮಾಡೋ ಅಷ್ಟು ಶಕ್ತಿನೂ ಇರಲಿಲ್ಲ. ಬಟ್ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಏನಾಯಿತು ನಮ್ಮಪ್ಪನಿಗೆ, ಸೊ ಅದೆಲ್ಲನೂ ಡೀಟೇಲಾಗಿ ವೀಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ಮತ್ತು ನನ್ನ ಚಾನಲ್ನ ಹಾಗೆ ಕೊನೆವರೆಗೂ ನೋಡಿ, ನಿಮಗೇನಾದ್ರೂ ಸ್ವಲ್ಪ ಆದರೂ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಎಲ್ಲರೂ
ವಿಡಿಯೋ ಕೊನೆಯಲ್ಲಿ ಒಂದು ಮಿಸ್ ಮಾಡ್ತೀರಿ, ಲೈಕನ್ನು ಕೊಡಿ, ಮತ್ತು ಎಲ್ಲ ಹೊಸಬ್ರೆಲ್ಲ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್.